ಜಾಸ್ತಿ ಜಾಸ್ತಿ ಆಗುತ್ತೆ. ಸೊ ಫಸ್ಟ್ ಆಫ್ ಆಲ್ ನಾವು ಉಪಯೋಗಿಸ್ಬೇಕು ಸಾವಯವ ಒಂದು ಗೊಬ್ಬರಗಳನ್ನ ಅಂದಾಗ ಫಸ್ಟ್ ಆಫ್ ಆಲ್ ತಾಳ್ಮೆ ಇರಬೇಕು. ಯಾಕೆ ಅಂದ್ರೆ ನಾವು ಈಗ ಹಾಕಿದ ತಕ್ಷಣನೇ ಗೊಬ್ಬರ ನೀರು ಕೊಟ್ಟ ತಕ್ಷಣ ರಾಸಾಯನಿಕ ಗೊಬ್ಬರ ಕರಗಿ ಬಿಡುತ್ತೆ. ಸೊ ಒಂದು ವಾರ 15 ದಿವಸ ಫುಲ್ ಹಸಿರಾಗಿ ನಿಮಗೆ ಪವರ್ ಕೊಡುತ್ತೆ, ಒಂದು ತಿಂಗಳು ಆಮೇಲೆ ವೀಕ್ ಆಗ್ಬಿಡುತ್ತೆ. ಬಟ್ ನಮ್ಮ ಏನು ಈ ಸಾವಯವ ಗೊಬ್ಬರಗಳು ಬರ್ತವೆ ಇವು ನಿಧಾನ ರೀತಿಯಲ್ಲಿ ಕರಗದು. ಯಾಕೆ ಅಂದ್ರೆ ಆಯುರ್ವೇದಿಕ್ ಮೆಡಿಸನ್ ಇದ್ದಂಗೆ, ನಾವು ಸಡನ್ ಆಗಿ ಹೋಗಿ ಇಂಗ್ಲಿಷ್ ಮೆಡಿಸನ್ ಇಂಗ್ಲಿಷ್ ಇಂಜೆಕ್ಷನ್ ಚುಚ್ಕೊ ಬಂದ ತಕ್ಷಣ ನಮಗೆ ವಾಸಿ ಆಗ್ಬಿಡುತ್ತೆ. ಬಟ್ ಅದೇ ಆಯುರ್ವೇದಿಕ್ ಹೋದ್ರೆ ನಮಗೆ ಕೆಮ್ಮಿಗೆ ಅಲ್ಲಿ ಇನ್ನೇ ಹತ್ಕೋಲ್ಲ, 15 ದಿವಸ ಒಂದು ತಿಂಗಳು ಬೇಕಾಗುತ್ತೆ, ಆದ್ರೆ ಪರ್ಫೆಕ್ಟ್ ಕ್ಯೂರ್ ಆಗ್ತದೆ. ಬಟ್ ನಮಗೆ ಆ ಒಂದು ತಾಳ್ಮೆ ಇರೋದಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಏನಂದ್ರೆ ಫಸ್ಟ್ ಸಾವಯವ ಒಂದು ಪದಾರ್ಥಗಳನ್ನ ತಮ್ಮ ಭೂಮಿಗೆ ಕೊಡ್ತಾ ಇದ್ದೇವೆ ಅಂದಾಗ ಸೊ ನಾವು ಒಂದು 2-3 ವರ್ಷ ಕಂಟಿನ್ಯೂಸ್ ಆಗಿ ಸೊ ಅದನ್ನ ನಾವು ಕೊಡ್ತಾ ಹೋಗ್ಬೇಕಾಗತ್ತೆ. ಸೊ ಅವಾಗ ಏನಾಗುತ್ತೆ, ಭೂಮಿಲಿ ಎಲ್ಲಾ ರೀತಿಯಾದ ಒಂದು ಪೋಷಕಾಂಶಗಳು ಸೇರ್ಕೊಳ್ಳುತ್ತೆ. ಆಗ ಭೂಮಿ ಒಂದು ಏನು ನಮ್ದು ಒಂದು ವಿಷಮುಕ್ತ ಭೂಮಿ ಇರುತ್ತೆ, ಅದು ಒಂದು ಫಲವತ್ತತೆ ಭೂಮಿ ಆಗ್ತದೆ. ಸೊ ರೋಗ ಮುಕ್ತ ಒಂದು ಫಸಲನ್ನ ಪಡಿಬಹುದು. ನಾವು ಹಿಂಗೇನೆ ಒಂದು ಕುಂದಾಪುರದಲ್ಲಿ ಒಂದು ಮೀಟಿಂಗ್ ಮಾಡಿದೀವಿ ಸರ್, ಒಂದು ಲೇಡಿ ಆಕ್ಚುಲಿ ಆ ಏರಿಯಾದಲ್ಲಿ ಸ್ವಲ್ಪ ಲೇಡಿ ಕಸ್ಟಮರ್ಸ್ ಜಾಸ್ತಿ ಇದು ಮಾಡ್ತಾರೆ. ಅಲ್ಲಿ ಫಸ್ಟ್ ಏನ್ ಮಾಡ್ತಾರೆ, ಮೊದಲು ಮುಂಗಾರು ಏನ್ ಮಾಡ್ತಾರೆ, ಭತ್ತ ಬೆಳೀತಾರೆ, ಹಿಂಗಾರು ಶೇಂಗಾ ಬೆಳೀತಾರೆ. ಮುಂಗಾರಲ್ಲಿ ಏನ್ ಮಾಡಿದ್ರು, ನಮ್ಮ ಭತ್ತಕ್ಕೆ ನಮ್ದು ವಿಜಯ ಗ್ರೋಮಿನ್ ಏನಿದೆ ಇದನ್ನೆಲ್ಲ ಕೊಟ್ಟರು. ಸೊ ಅದು ಓಕೆ ಚೆನ್ನಾಗಿ ಬಂತು ಅಂತ ಅಂದ್ರು. ನೆಕ್ಸ್ಟ್ ಅವರೆಲ್ಲ ಉಳುಮೆ ಮಾಡಿ ಏನ್ ಮಾಡ್ತಾರೆ, ಹಿಂಗಾರಲ್ಲಿ ಇದು ಶೇಂಗಾ ಹಾಕಿದ್ರು. ಶೇಂಗಾ ಅಂದ್ರೆ ತುಂಬಾ ಚೆನ್ನಾಗಿ ಬಂತು ಅಂತ ಹೇಳ್ತಾರೆ ಅವರೇನೆ. ನಾವ್ ಆಕ್ಚುಲಿ ನಾವು ಭತ್ತಕ್ಕೆ ಅಂತ ಹೇಳಿ ಫಾರ್ಮ್ ಇದು ನಾವು ಒಂದು ಮೀಟಿಂಗ್ ಕಂಡಕ್ಟ್ ಮಾಡಿದ್ವಿ, ಅವ್ರು ಶೇಂಗಾದ ಹೇಳ್ತಾ ಇದಾರೆ. ಏನ್ ಮೇಡಮ್ ಈ ತರ ಶೇಂಗಾದ, ಹೌದು ಸರ್, ಅದ್ ಹೆಂಗ್ ನೀವು ಫೈಂಡ್ ಔಟ್ ಮಾಡಿರಿ ಅಂತ ನಾನು ಕೇಳಿದೆ. ಕೇಳೋ ಹೊತ್ತಿಗೆ ಸರ್ ನಾವು ಉಳುಮೆ ಎಲ್ಲ ಆದ್ಮೇಲೆ ಅದು ಕಿತ್ತಾಗ ಏನಾಗುತ್ತೆ ಅಂದ್ರೆ ಆ ಒಂದು ಏನು ಗೊಂಚಲು ಏನು ಇದು ಬರುತ್ತೆ ಶೇಂಗಾ, ಆ ಶೇಂಗಾದಲ್ಲಿ ನಿಮ್ಮ ಗೊಬ್ಬರ ಅಂಟ್ಕೊಂಡಿತ್ತು ಸರ್. ಸೊ ಆ ರೀತಿ ಏನಂದ್ರೆ ಒಂದು ನಿಧಾನ ಇದು ಇರುತ್ತೆ. ಯಾಕೆಂದ್ರೆ ತಕ್ಷಣ ಈ ಕೊಟ್ಟ ತಕ್ಷಣ ನಮಗೆ ರಿಸಲ್ಟ್ ಬರಬೇಕು, ಇಲ್ಲ ಒಂದು ವರ್ಷದಲ್ಲಿ ನಮಗೆ ರಿಸಲ್ಟ್ ಬರಬೇಕು, ಖಂಡಿತವಾಗಿಯೂ ಈ ಸಾವಯವ ಗೊಬ್ಬರಗಳನ್ನ ನೀವು ಯಾವುದೇ ಒಂದು ಅಡಾಪ್ಟ್ ಮಾಡ್ಕೊಂಡು ಸಾಧ್ಯ ಇಲ್ಲ. ಸೊ ನಾವು 2-3 ವರ್ಷ ನಾವು ಅದನ್ನ ಹಾಕ್ತಾ ಹೋಗ್ಬೇಕು. ಸೊ ಅವಾಗ ಏನಾಗುತ್ತೆ, ನಮ್ಗೆ ಭೂಮಿ ಅನ್ನೋದು ಮೊದ್ಲಿಂದ ನಾವು ರಾಸಾಯನಿಕ ಗೊಬ್ಬರಗಳು ಕೊಟ್ಟದ್ದು ಏನಾಗುತ್ತೆ, ಅದು ಮತ್ತೆ ಅಗೇನ್ ನಾವು ಸಾವಯವ ಒಂದು ಗೊಬ್ಬರಗಳನ್ನ ಕೊಡೋ ಇದಕ್ಕೆ ಅಂದ್ರೆ ಸಾವಯವ ಭೂಮಿಯಾಗಿ ಕನ್ವರ್ಟ್ ಆಗಬೇಕಾಗುತ್ತೆ. ಸೊ ಅದು ಕನ್ವರ್ಟ್ ಆಗಕ್ಕೆ ಟೈಮ್ ತಗೊಳುತ್ತೆ ಸರ್, ಒಂದು 5 ವರ್ಷ ಟೈಮ್ ತಗೊಳುತ್ತೆ. ಸೊ ಅಲ್ಲಿವರೆಗೂ ನಾವು ಏನಂದ್ರೆ ಒಂದು ಆದಷ್ಟು ಈ ಸಾವಯವ ಗೊಬ್ಬರಗಳನ್ನ ನಮ್ಮ ಮತ್ತೆ ಸೂಕ್ಷ್ಮ ಪೋಷಕಾಂಶಗಳನ್ನ ಜೈವಿಕ ಗೊಬ್ಬರಗಳನ್ನ ಭೂಮಿ ಕೊಡೋದ್ರಿಂದ ಏನಾಗುತ್ತೆ, ಭೂಮಿ ಸಮೃದ್ಧವಾಗಿ ಆಗುತ್ತೆ.